ಸರ್ ನೋಡಿ ನೀರು ಕುಡೋದ್ರ ಬಗ್ಗೆ ಹೇಳಬೇಕಂದ್ರೆ ನೀರು ಮಧ್ಯದಲ್ಲಿ ಕುಡೋದು ಇವಾಗ ನೋಡಿ ನಾನು ಇಲ್ಲಿ ನೀರು ಸ್ಟಾರ್ಟ್ ಆಗಿದೆ ಇವಾಗ ಮಧ್ಯದಲ್ಲಿ ನೀರು ಹೋಗುತ್ತೆ ನಾನು ಏನು ಮಾಡ್ತೀನಿ ಅಂದ್ರೆ ಸಮಾಧಾನವಾಗಿ ನೀರು ಇಡಬೇಕು ಒಂದ ಸರಿ ಉಂಡ್ರೆ 8 ರಿಂದ 10 4 6 8 10 ದಿವಸ ನೀರಿಗೆ ಬರವೇ ಬರಲೇಬಾರದು ಆ ತರ ಮಧ್ಯದಲ್ಲಿ ಕೊಡ್ತೀನಿ ಈ ಹೋಗ್ತಾ ಇದೆ ನೋಡಿ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಒಂದು 3 ಮಡಿಗೆ 3 ಮಡಿಗೆ ನಾನು ಹಾಕಿ ಬಿಟ್ಟಿರ್ತೀನಿ ಸಣ್ಣ ನಿಧಾನವಾಗಿ ಅದು ಇಲ್ಲಿಂದ ಇಲ್ಲಿ ಮಧ್ಯದಲ್ಲಿ ಇಲ್ಲಿ ನೋಡಿ ಹೋಗ್ತಾ ಇದೆ ನೋಡಿ ಇಲ್ಲಿಂದ ಹೋಗ್ತಾ ಇದೆ ಇಲ್ಲಿ ಮಧ್ಯದಲ್ಲಿ ಈ ಕಡೆ ಹೋಗಿ ಆರಾಮಾಗಿ ನಿಲ್ಲುತ್ತೆ ಬಾಳೆಗೂ ನೀರು ಆಗುತ್ತೆ ನಿಂಬೆಗೂ ನೀರು ಆಗುತ್ತೆ ಆರಾಮಾಗಿ ಎಲ್ಲಾನೂ ಸ್ವತಂತ್ರವಾಗಿ ಬದುಕುತ್ತೆ ಬೇರೆ ಬಡ್ಡಿ ಕೊಡದೇ ಇಲ್ಲ ಬುಡಕ್ಕೆ ಒಟ್ಟೆ ಕೊಡದೇ ಇಲ್ಲ 25 27 ಮಧ್ಯದಲ್ಲಿ 6 ಅಡಿ ಮಧ್ಯದಲ್ಲಿ ಒಂದು ರೋಡ್ ತರ ಮಾಡಿದ್ರೆ ಅದು ಬಿಡಿ ಸ್ಟಾಕ್ ಮಾಡ್ತೀರಾ ನಿಲ್ಲಿಸ್ತೀರಾ ಸ್ವಲ್ಪ ನಿಲ್ಲಿಸ್ತೀವಿ ಅಂದ್ರೆ ನೋಡಿ 3 ಗಿಡ ಮಾಡಿದಿನಿ ಅಂದ್ರೆ 25 25 25 75 ಅಡಿ 75 ಅಡಿ ಇಲ್ಲಿ ಒಂದು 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 ಏನಂತಾರೆ ನೀವು ಕಟ್ಟಿಬಾಯಿಗೆ ನಾವು ಒಂದ ಸರಿ ತಿರುವಿ ಬಿಟ್ರೆ ಒಂದ ಸರಿ ನೀರು ನೀರು ಹಾಯಿಸೋದಕ್ಕೆ ಮಡಿ ತಿರುವಿ ಬಿಟ್ರೆ 75 ಅಡಿ ಉದ್ದ 12 ಅಡಿ ಅಗಲ ಇಷ್ಟು ನೀರು ನಿಲ್ಲುತ್ತೆ 12 ಅಡಿ ನೀರು ಒಂದು 6 ಅಡಿ 6 ಇಂಚು ಅಂದ್ರೆ 6 ಇಂಚು ನೀರು ಅಥವಾ 4 ಇಂಚು 6 ಇಂಚು ನೀರು ನಿಂತು ಸಮಾಧಾನ ಅದು ಉಂಡು ಪೂರ ನೀರೆಲ್ಲ ಭೂಮಿ ಕುಡಿದ್ಬಿಟ್ಟು ಬಿಟ್ರೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಈ ಏನು 12 ಅಲ್ಲಿ ಇನ್ನು 12 ಅಡಿ ಬೆಡ್ ಇದೆಯಲ್ಲ ಆ ಬೆಡ್ ಅಡಿಲಿ ಒಂದು ಗುದ್ದಲಿ ಹಾಕಿಬಿಟ್ರೆ ಅಲ್ಲಿ ಹಸಿ ಅಂದ್ರೆ ತೇವ ಇರ ಸಿಗುತ್ತೆ ಅಲ್ಲಿ ತೇವ ಸಿಗುತ್ತೆ ಹಾ 3 ಇಂಚಿ ಕೆಳಗಡೆ ತೇವ ಇರುತ್ತೆ ಅದು 10 ಸೆಂಟಿಮೀಟರ್ ತೇವ ಸಿಗುತ್ತೆ ಮತ್ತೆ ನೀರು ಕುಡಿಯುತ್ತಲ್ವಾ ಅದಕ್ಕೆ ನೀರು ಎದಕ್ಕೆ ಬೇಕು ಬುಡಕ್ಕೆ ನೀರು ಬಿಡೋದು ಬುಡಕ್ಕೆ ನೀರು ಅವಶ್ಯನೇ ಇಲ್ಲ ನಿಜವಾಗಲೂ ಬುಡಕ್ಕೆ ನೀರು ಈಗ ನೋಡಿ ಹೋಗ್ತಾ ಇದೆ ನೋಡಿ ಪಾರ ಅಲ್ಲಿವರೆಗೂ ಹೋಗ್ತಾ ಇದೆ ಅದಕ್ಕೆ ಯಾವಾಗ ಬೇಕು ಈಗ ದನಗಳಿಗೆ ಅಂತ ಮನುಷ್ಯರಿಗೆ ಯಾವಾಗ ನೀರು ಬೇಕು ಅವಾಗ ಕುಡ್ಕಳುತ್ತೆ ಕುಡ್ಕತ್ತರೆ ದನಗಳಿಗೆ ನೀರು ಇರುತ್ತೆ ಅದಕ್ಕೆ ಇದಕ್ಕೆ ಯಾವಾಗ ಬೇಕು ಅದು ಕುಡ್ಕಳುತ್ತೆ ನಾವು ವ್ಯವಸ್ಥೆ ಮಾಡಿ ಇಟ್ಟಿರಬೇಕು ಅಷ್ಟೇ ಹಾ ಇಟ್ಟಿರಬೇಕು ಅಷ್ಟೇ ಈಗ ಬುಡದಲ್ಲಿ ಬುಡಕ್ಕೆಲ್ಲ ಮಡಿ ಮಾಡಿಬಿಟ್ಟು ಮಧ್ಯದಲ್ಲಿ ಮಡಿ ಮಾಡಿರಲ್ಲ ಮಧ್ಯದಲ್ಲಿ ನೀರು ಹಾಯಿಸಲ್ಲ ಅದು ಏನಾಗುತ್ತೆ ಅಂದ್ರೆ ನೀರು ಕೊಟ್ಟು 3 ದಿವಸ ನೀರೇ ಕುಡಿಯಲ್ಲ ಗಿಡ ನೀರಲ್ಲಿ ಇದ್ರೂ ಯಾಕಂದ್ರೆ ತಲೆ ಅದಕ್ಕೆ ನೀರು ಮುಖ ನಾವು ನೋಡಿ ಬಾಯಿಂದ ನೀರು ಕುಡಿತೀವ ತಾನೆ ಬಾಯಿಂದ ನೀರು ಕುಡಿದಾಗ ಬೇರ್ ತನ್ನ ಬೇರ್ ಮುಖಾಂತರ ನೀರು ಕುಡಿಬೇಕು ಮತ್ತೆ ನೀರು ಬಾಯಿನ ನಮ್ಮ ಬಾಯಿನ ಚೆಂಡನ ರುಂಡನ ನೀರಲ್ಲಿ ಅದ್ ಬಿಟ್ರೆ ಹೆಂಗ ಆಗುತ್ತೆ ಹಾಗ ಆಗುತ್ತೆ ಅದಕ್ಕೆ ಅದಕ್ಕೆ ಗಾಳಿ ಬೇಕು ಬರಿ ನೀರು ಒಂದೇ ಅಲ್ಲ ಭೂಮಿಯಲ್ಲಿ ಗಾಳಿನೂ ಪ್ರಸಾರ ಆಗಬೇಕು ಗಾಳಿನೂ ಒಳಗಡೆ ಹೋಗ್ತಾ ಇರಬೇಕು ಅದು ಕೃಷಿ ಗಾಳಿ ಬೆಳಕು ನೋಡಿ ಈ ಕೃಷಿ ಅಂದಮೇಲೆ ಗಾಳಿ ಬೆಳಕು ಮತ್ತು ನೀರು ನೀರು ಮಣ್ಣು ಅಲ್ಲೇ ಆಹಾರ ಉತ್ಪತ್ತಿ ಮಾಡ್ಕೊಳ್ಳೋದು ಉತ್ಪತ್ತಿ ಮಾಡ್ಕೋಬೇಕು ತನ್ನಂತ ತಾನೇ ಆಹಾರ ತಯಾರು ಮಾಡ್ಕೋಬೇಕು ಅದು ಹೋಗಿ ಬೇರೆ ಕಡೆ ಹೋಗಿ ಎಲ್ಲಿ ಆಹಾರ ಹುಡುಕಲ್ಲ ಬೇರ್ ಮುಖಾಂತರ ಹೋಗಿ ಹುಡುಕುತ್ತೆ ಬೇರ್ ಮುಖಾಂತರ ಹೋಗಿ ಹುಡುಕುತ್ತೆ ಬೇರ್ ಮುಖಾಂತರ ನೀರು ಹುಡುಕುತ್ತೆ ಅದಕ್ಕೆ ಸೂರ್ಯ ಮತ್ತು ಗಾಳಿ ಮೇಲಿಂದ ಸಿಗುತ್ತೆ ನೀರು ಮತ್ತು ಆಹಾರ ಭೂಮಿಯಿಂದ ಸಿಗುತ್ತೆ ಬೇರಿಂದ ಸಿಗುತ್ತೆ ಅದನ್ನ ಮಾತ್ರ ನಾವು ಒದಗಿಸಬೇಕು ಅಷ್ಟೇನೆ ಬಿಟ್ರೆ ನಾವು ಬೇರೆ ಬಟ್ಟೆ ಇದೆಲ್ಲ ತಪ್ಪ ಹೋಗುತ್ತೆ ಸರ್ ನೋಡಬಹುದು ಇವರು ನೀರಿಗೆ ಮೆಥಡ್ ಮಾಡಿದ್ದಾರೆ ಯಾವುದೇ ಕಾರಣ ಈಗ ನೋಡಿ ಇದು ಪೂರ ಬೆಡ್ ಇರದೆ ಇದಕ್ಕೆ ಏನಂತಾರೆ ಇದಕ್ಕೆ ಸುಮ್ಮನೆ ಕಾಲುವೆ ತರ ಮಾಡಿ ನೀರು ನಿಲ್ಲಂಗ ಮಾಡಿದ್ರು ಇದು ಕಾಲುವೆ ಅಲ್ಲಿಂದ ಕಾಲುವೆ ಹೋಗೋದಕ್ಕೆ ಎಲ್ಲಾ ಮಡಿಗಳಿಗೆ ಹೋಗಬೇಕಲ್ಲ ಎಲ್ಲಾ ಪಾತಿಗಳಿಗೆ ಹೋಗಬೇಕಾಗುತ್ತೆ ಇದೊಂದು ಕಾಲುವೆ ಈ ಕಾಲುವೆದಿಂದ ನಾನು 12 ಅಡಿ ಬೆಡ್ ಮಾಡಿದ್ದೀನಿ 12 ಅಡಿ ಬೆಡ್ 12 ಅಡಿ ಮಡಿ ಮಡಿ ಅಂದ್ರೆ ಪಾತಿ ಪಾತಿ ಬೆಡ್ ಆ ಪಾತಿ 12 ಅಡಿ ಆರಾಮ ಆಗುತ್ತೆ ಒಂದು ಭೂಮಿ ಲೆವೆಲ್ ಇರಲ್ಲ ಆ 12 ಅಡಿ ಪಾತಿಲಿ ಒಂದು ಮಧ್ಯದಲ್ಲಿ ಒಂದು ನಾನು ಒಂದು ಬೋದ್ ಹಾಕಿದ್ದೀನಿ ಅಂದ್ರೆ ಒಂದು ಒಡ್ಡು ಒಡ್ಡ ತರ ಅದೊಂದು ಒಂದು ಒಂದು ಉದಾರಿ ಹಿಡಿದೆ ಅದು ಅಂದ್ರೆ ಈ ಕಡೆಯಿಂದ ಕೆಲವೊಂದು ಸಾರಿ ಏನಾಗುತ್ತೆ ಭೂಮಿ ಸಮತಾಳ ಸಮಪಟ್ಟು ಇರಲ್ಲ ಆ ಕಡೆ ನೀರಿಗೆ ಬೇಗ ಒಂದು ಕಡೆ ಹೋಗಿ ಶೇಖರಣೆ ಆಗುತ್ತೆ ಆ ತರ ಆಗದೆ ಇರೋ ಹಾಗೆ ಒಂದು ಲೆವೆಲ್ ಹಿಂಗೆ ಮಾಡಿಬಿಟ್ರೆ ಇದು ಪೂರ್ಣ ಉಂಡ್ಬಿಟ್ಟು ಅದು ಆದ್ಮೇಲೆ ನಿಂತು ಈ ಕಡೆ ಕೆಳಗಡೆ ಬರುತ್ತೆ ಆ ತರ ಮಾಡಬೇಕು ಲೆವೆಲ್ ಮಾಡಿದ್ ಬಿಟ್ರೆ ಚೆನ್ನಾಗಿ ನೀರು ಉಣುತ್ತೆ ಸರ ನೀರು ಕುಡಿಯುತ್ತೆ ಭೂಮಿ ಹೆಂಗೆ ಅಂತಂದ್ರೆ ನೋಡ್ಬೋದು ನೀವು ಯಾವ ತರ ಒಂದು ಹೊಸ ಮೆಥಡ್ ಮಾಡ ಈ ಅಂಟ್ರೋಗು ಈ ನೀರು ಎಷ್ಟು ದೂರ ಇರ್ತ ನೋಡಿ ಸರ್ ಅಂಟ್ರೋಗು ಬರೋದಂಗಿಲ್ಲ ಎಲ್ಲ ಅಂಟು ಸೋರೋದಿಲ್ಲ ನಾನು ಒಂದು ಗಿಡಕ್ಕೆ ಅಂಟು ತೋರಿಸಿದ್ರೆ ನಾನು ಚಾಲೆಂಜ್ ಕೊಡ್ತೀನಿ ನಾನು ಇನ್ನುವರೆಗೂ ಅಲ್ಲ ಯಾವಾಗವರೆಗೂ ನನ್ನ ಗಿಡಕ್ಕೆ ಯಾವಾಗಾದ್ರೂ ಅಂಟ್ರೋಗ್ ಬಂತಂದ್ರೆ ಚಾಲೆಂಜ್ ಕೊಡ್ತೀನಿ ಅಂಟು ಬರೋದೇ ಇಲ್ಲ ನೀರಿಂದಲೇ ಜಾಸ್ತಿ ಅಂಟ್ರೋಗ ಬರೋದು ಅಂಟ್ರೋಗ ಬರೋದು ಯಾವ್ದಾದ್ರು ಪೇಸ್ಟ್ ಮಾಡಿರಿ ಅಂಟಿಸಿ ಅಂತ ದುಡ್ಡು ಮಾಡ್ತಾರೆ ಬೇಡ ಸರ್ ಏನು ಬೇಡ ಬೇಡ ವೈಜ್ಞಾನಿಕವಾಗಿ ಬುದ್ಧಿವಂತ ಬುದ್ಧಿಯಿಂದ ನೀರು ಕುಡಿ ನೀರು ಕೊಟ್ರೆ ಇವಾಗ ನೋಡಿ ನಾನು ಕೆಲವೊಂದು ನೋಡ್ತಾ ಇದ್ದೀನಿ ಈ ವರ್ಷ ಒಂದು ವರ್ಷ ಆಯಿತು ನನಗೆ ನನ್ನ ಸ್ನೇಹಿತರು ಅಥವಾ ನನ್ನ ಪರಿಚಯದವರು ಪೂರ ಬುರಿ ರೋಗ ಅಂತ ಇದೆ ಕಾಯಿ ಬೆಳ್ಳಗೆ ಬೂಸರು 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 ಅಂದ್ರೆ ಮಜ್ಜಿಗೆ ತರ ಸುಣ್ಣ ಹಚ್ಚಿದ ಸುಣ್ಣದಲ್ಲಿ ಸುಣ್ಣ ಹಚ್ಚಿದ್ರ ತರ ಕಾಯಿದೆ ಇವಾಗ ನಾನು ನೋಡ್ತಾ ಇದ್ದೀನಿ ಅವ್ರಿಗೆ ಕಂಟ್ರೋಲ್ ಮಾಡೋದಾಗ್ತಾನೆ ಇಲ್ಲ ನಾನು ಹೇಳಿದ್ರು ಕೇಳೇ ಇಲ್ಲ ಅವರು ಕೇಳೇ ಇಲ್ಲ ಆದ್ರೆ ಅತಿ ಹೇಳೋದು ಸರಿಯಲ್ಲ ಬಿಟ್ಬಿಡೋಣ ನೋಡೋಣ ಅವ್ರು ಯಾವಾಗ ನಮ್ಮ ಕಾಯಿ ಬಂದು ನೋಡ್ತಾರೆ ಬರಲಿ ಅದಕ್ಕೆ ಯಾಕಂದ್ರೆ ಕೇಳಬೇಕು ನಾವು ಒಬ್ರಿಗೊಬ್ರು ತಿಳ್ಕೊಳ್ಳೋದ್ರಿಂದ ತುಂಬ ಒಳ್ಳೇದಾಗುತ್ತೆ ತಿಳ್ಕೊಳ್ದ ಪೂರ್ಣ ಸುಣ್ಣದಲ್ಲಿ ಎದ್ದಿದ್ದವರಾಗೆ ಮೇಲೆ ಬುರಿ ರೋಗ
ಬರಿ ರೋಗ ಇದೆ. ಇನ್ನು ಒಂದು ವರ್ಷ ಆಯಿತು ಕಂಟ್ರೋಲ್ ಆಗ್ತಾನೆ ಇಲ್ಲ ನಾನು. ಯಾಕೆ ಅಂದರೆ ಅವ್ರ ಪದ್ಧತಿ ತಪ್ಪಿದೆ, ತಪ್ಪಿದೆ. ಅದು ಅದು ಅಳವಡಿಸ್ಕೋಬೇಕು, ಅಳವಡಿಸ್ಕೋಬೇಕು, ಅಳವಡಿಸ್ಕೋಬೇಕು. ಯಾವ ದುಡ್ಡು ಖರ್ಚು ಮಾಡಿದ್ರೆ ಅವಶ್ಯ ಇಲ್ಲ. ಮೇನ್ ಇದೆ ನೋಡ್ಬೋದು, ನೀರಿನ ಮೆಥಡ್ ಮಾಡಿದ್ದಾರೆ, 25-25 ಇಟ್ಬಿಟ್ಟು ಮಧ್ಯದಲ್ಲಿ ಒಂದು ರೋಡ್ ಮಾಡಿದ್ದಾರೆ ಸಾರು. ನಿಧಾನಕ್ಕೊಂದು ನೀರು ಹೋಗ್ಬಿಟ್ಟು ಇಲ್ಲೇ ಒಂದು ಸ್ಟಾಕ್ ಆಗುತ್ತೆ, ಕೆಂಪು ಥರ ಕಾಲುವೆ ಥರ ಮಾಡಿ ಇಟ್ಟಿದ್ದಾರೆ ನೋಡ್ಬೋದು. ಇಲ್ಲ ಆ ಕಡೆ ಮಧ್ಯದಲ್ಲಿ ಬದ ಮಾಡಿ ಆ ಕಡೆ ಸಲಗು ಈ ಕಡೆ ಸಲಗು. ಸರ್, 370 ಉದ್ದ, 75 ಉದ್ದ, 3 ಗಿಡಕ್ಕೆ 3 ಗಿಡ ಆಗುತ್ತೆ. ನಾನು ಅಂಥ 3 ಮಡಿ ಹಾಕ್ತೀನಿ, 5 HP ಬಾವಿ ಮೋಟ್ರು, ಓಪನ್ ವೆಲ್ ಮೋಟ್ರು, 3 ಅಡಿ ಹಾಕ್ತೀನಿ. 1 ಗಂಟೆ ಬಿಡ್ತೀನಿ ಅದಕ್ಕೆ, 1 ಗಂಟೆ ಬಿಟ್ಟರೆ ಅದು ಎಷ್ಟು ಗಿಡತ್ತೆ, ಎಷ್ಟು 3 ಮಡಿ ತೊಯ್ಯುತ್ತೆ ಅಂತ. ಒಂದು ದಿವಸಕ್ಕೆ ಅಂತ ನನ್ನ 2 ಕವಲಿ ಆಗುತ್ತೆ. 2 ಕವಲಿ ಅಂದರೆ 3 ಅಡಿ, 2 ಕವಲಿ ಅಂದರೆ 6 ಗಿಡ, 6×8 ಅಷ್ಟಾಗುತ್ತೆ. 48 ಗಿಡ ಒಂದು ದಿನ ಮಾತ್ರ ನಾನು 48 ಗಿಡ 5 HP ಮೋಟ್ರಲ್ಲಿ ನೀರು 48 ಗಿಡ ಮಾತ್ರ ಆಗೋದು. ಮತ್ತು ನೆಕ್ಸ್ಟ್ ಡೇ ಮತ್ತೆ 48 ಗಿಡ 7 ತಾಸಲ್ಲಿ. ಈ ಥರ ಮಾಡಿಕೊಂಡು ನಾನು ಆರಾಮಾಗಿ ನೀರು ಹಾಯಿಸ್ತೀನಿ. ಯಾವುದೇ ಥರದ ಡಿಸೀಸ್ ಇಲ್ಲ, ಯಾವುದೇ ಥರದ ನನಗೆ ಇಳುವರಿಗಳಿಗೂ ಕೊರತೆ ಇಲ್ಲ. ಆರಾಮಾಗಿ ನೈಸರ್ಗಿಕವಾಗಿ ತನ್ನಂತಾನೇ ಹೂ ಹಿಡಿತೆ, ತನ್ನಂತಾನೇ ಹೀಟ್ ಆಗುತ್ತೆ. ಅದಕ್ಕೆ ನೀ ಹೂ ಹಿಡಿಸ್ಕೊಳ್ಳೋದು ಯಾವಾಗ ನೀರು ಕೊಡಬೇಕಂತ ಅದು ನನಗೆ ಗೊತ್ತು. ಆ ಥರ ನಾನು ಮೇಂಟೈನ್ ಮಾಡ್ತೀನಿ. ಎಷ್ಟು ದಿನಕ್ಕೆ ಒಂದ್ಸಲ ಈ ಥರ ನೀರಿನ ವ್ಯವಸ್ಥೆ ಬಿಡ್ತಾರೆ ಸರ್? ಇದು 10 ದಿವಸವರೆಗೂ ಏನು ನೀರು ಅವಶ್ಯ ಬರೋಂಗಿಲ್ಲ. ನೀರು ಇತ್ತಂದರೆ ಬೇಸಿಗೆಯಲ್ಲಿ ಜಾಸ್ತಿ ಕೊಡಬೇಕು. ಈ ಮಳೆಗಾಲದಲ್ಲಿ ಅಪಜಯ ಅವಾಲ್ ಬಂದ್ಮಾಡ್ಬಿಡು. ಮಳೆಗಾಲದಲ್ಲಿ ಜಾಸ್ತಿ ನೀರು ಕೊಡೋದು ಅವಶ್ಯ ಇಲ್ಲ. ಎಷ್ಟು ನೀರು ಜಾಸ್ತಿ ಆಗುತ್ತೆ ಇದಕ್ಕೆ ರೋಗ ಜಾಸ್ತಿ ಆಗುತ್ತೆ. ಎಷ್ಟು ನೀರು ಕಡಿಮೆ ಇರುತ್ತೆ, ಮಳೆ ವಾತಾವರಣದ ಮೇಲೆ ಡಿಪೆಂಡು. ಯಾವುದು ನವಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇವರೆಗೂ ಈ 6 ತಿಂಗಳು ಮಾತ್ರ ಇದಕ್ಕೆ ಜಾಸ್ತಿ ನೀರು ಬೇಕಿತ್ತು ಬೇಕು. ಯಾವಾಗ 6 ತಿಂಗಳದ್ದು ಇನ್ನು 6 ತಿಂಗಳು ನೀರು ಜಾಸ್ತಿ ಅವಶ್ಯ ಇಲ್ಲ. ಮಳೆ ಏನಾದರೂ ಇಲ್ಲದೇ ಇದ್ದರೆ ಮಾತ್ರ ನೀರು ಕುಡೋದು, ಇಲ್ಲದಿದ್ದರೆ ನೀರು ಕುಡೋದು ಅವಶ್ಯ ಇಲ್ಲ. ಹಾಂ, ಇಲ್ಲ. ಆದರೆ ಯಾವ ಥರ ಅಂದರೆ ಭೂಮಿ ಹೆಂಟಿ ನಾವು ಹೆಂಟಿ ಅಂತಾರೆ. ಭೂಮಿ ಗಂಟ ಮಣ್ಣು ಗಟ್ಟಿ ಆಗಬೇಕು. ಮಣ್ಣಿಗೆ ಗಟ್ಟಿ ಆದಾಗ ಮಾತ್ರ ನೀರು ಕುಡ್ಬೋದು, ಇಲ್ಲದಿದ್ದರೆ ನೀರು ಅವಶ್ಯ ಇಲ್ಲ. ಏನು ಮಳೆಗಾಲದಲ್ಲಿ ಆದರೆ ಮಳೆ ಬೇಸಿಗೆಯಲ್ಲಿ ಮಾತ್ರ ನೀರು ಕಂಟಿನ್ಯೂ ಕೊಟ್ಕೋತೇ ಇರಬೇಕು. 4 ದಿವಸಕ್ಕೊಂದು ಸಾರಿ ಬಿಟ್ಟರೆ ಚೆನ್ನಾಗಿರುತ್ತೆ ಬೇಸಿಗೆಯಲ್ಲಿ. ಮತ್ತು ಜಾಸ್ತಿ ದಿವಸ ಹೋದರೆ ತೊಂದರೆ ಆಗುತ್ತೆ. ಅದು 10 ದಿವಸವರೆಗೂ ಆರಾಮಾಗಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಬೆಳಿತೀವಿ.